ಹಲೋ ಅಸ್ಲಾಂ ಅಲೈಕುಮ್. ಇಂದು ನಾನು ಹಾಕಿ ಉಂಟುಲ್ಲೋ ನಂಕು ಚೊಮೆ ಸೀತೆಲ್ಲ ಆಯಪ್ಪ ಅವತುಲೆ ಆಕ್ರ ಪೋಲ್ತ ಒಂದು ಮರಂದು ಈ ಮರಂದುಂಡಲೆ ಚೊಮೆ ಸೀತೆಲ್ಲ ಇನ್ನಪ್ಪ ನಲ್ಲೋ ಯೂಸ್ ಆವಡು. ನಾನಿಪ್ಪ ಇದು ನಂಗಲ ಅವತುಲೆ ಆಯೋ ಬೆತ್ತಲೆ ತುಳಸಿರ ಚೊಪ್ಪು ಸಂಬರಿ ಬಲ್ಲಿ ಎಲ್ಲ ಎರ್ತ ಬಂದು ತಿನ್ನೆ. ಈ ಮರಂದೆಲ್ಲ ചെറിയ ಮಕ್ಕೆಲ್ಲ ಇನ್ನೊಂಟಾಯಂಗೆ ಹಾಕಿದೆಲ್ಲ കൊടുക്കുறாரு. വലിയവർക്കും ಹಾಕ್றாரு, ചെറിയ ಮಕ್ಕಳಿಗೆ ಅಲ್ಲ. ಕೊರಿಯ ಸಂಬರ ಬಲ್ಲಿ ಇರ್ತಾರೆ, ಜಂಡು 3 ಎಲೆ ಬೆತ್ತಲೆ ಇರ್ತಾರೆ. ಕೊರಿಯ ತುಳಸಿರ ಚೊಪ್ಪುം ಕೊರಿಯ ಪುದೀನ ಚೊಪ್ಪು ಇರ್ತಾರೆ. ഒരു ചെറിയ പീസ് ഇഞ്ചി പാതി ടീസ്പൂൺ അത്ര നല്ല മുളകു മക്കൾക്ക് ഞങ്ങൾ മറന്നാക്കി കൊടുക്കുമ്പോണ്ടല്ലേ നല്ല മുളകും പിന്നെ ഇഞ്ചി തെല്ല് കൊറടിയെ എടുക്കുറു വെള്ളിയങ്കുണ്ടായെങ്കിൽ യാര എടുക്കുറു. പിന്നെ ಇದಕ್ಕೆ ಲಾಸ್ಟ್ಗೆ ಬೇನಾಯೋ ತೇನು ಹನಿ ಯೂಸ್ ಹಾಕೊಂಬೋ ಪ್ಯೂರ್ ಹನಿಯೇ ಯೂಸ್ ಹಾಕೋನು. ಇಪ್ಪ ನಾನು ಇದ್ರ ತೇನು ಇರ್ತದೆ ಬಾಕಿ ಎಲ್ಲತ್ತು ನಾನು ಚಂದ ವಾಶ್ ಹಾಕಿ ತೆಡ್ಕರೆ. ಇನ್ನಿದ್ರು 2-3 ಟೈಮ್ಸ್ ಹೆಂಗು ವಾಶ್ ಹಾಕಿ ತೆಡ್ಕೊನು. ಇನ್ನು ನಾ ಇದ್ರು ಕುತ್ರ ಕಲ್ಲಲ್ಲಿಟ್ಟು ಚಂದ ಕುತ್ತಿ ತೆಡ್ಕರೆ. ಫಸ್ಟಿಗೆ ನಾನು ಇಂಜಿಮ್ പിന്നെ നല്ല മുളക് ഇട്ടിട്ട് ചന്ത കുത്തി തെടുക്കറേ. ಇನ್ನಿದಕ್ಕೆ ಎಲೆಡು ചെറിയ ಕಟ್ಟಾಕಿಟ್ಟಿತ್ತು ಚಂದ ಕುತ್ತಿ ತೆಡ್ಕೊನು. ಇಪ್ಪ ಇದು ಚೊಮ್ಮೆ ಉಂಡಲ್ಲಿ ನಕ್ಕತೆಲ್ಲ ಕುತ್ತೋಗು ಬಚ್ಚ ಪೊಲೆ ಆಯಿತು. ಅದಕ್ಕಾಯ್ತು ನಾನಿದ್ರು ಎರ್ತತ್ತು ചെറിയ ಮಿಕ್ಸಿ ಜಾರ್ಗಿಟ್ಟೆ. ಇದ್ರ ಇನ್ನು ಕುತ್ತಿ ಒಂದು ಚೆಂಗು ಚಮ್ಮನಾರ ಅವಡಲ್ಲ ಚಂತ ತೆಲ್ಲುಂಟಾಯಿ ನಾನು ഇതിലേ ಕುತ್ತಿ ತೆಡ್ಕರು. ನಾನು ಇದಕ್ಕೆ 1 ಟೇಬಲ್ ಸ್ಪೂನ್ ಹತ್ರ ಬೆಚ್ಚೆ ತಣ್ಣಿ ಇಟ್ಟದ್ದು ಗ್ರೈಂಡ್ ಹಾಕಿ ತೆಡ್ತು. ಬೆಚ್ಚೆ ಹಾಕಿತ್ತು ಚಪ್ಪೆ ತಣ್ಣಿಕ್ಕರಲ್ಲೇ ಅದು ಬೀತವನು ಇದಕ್ಕೆ. ಇನ್ನಿದ್ರು ಸ್ಟ್ರೈನ್ ಹಾಕಿ ತೆಡ್ಕೊನು. ನಾನು ഇങ്ങനെ ಅರಪೆ ಬೂಲ್ಡಲ್ಲೇ ಅದಕ್ಕಾಯ್ತು ನಾನು 1 ಸ್ಪೂನು ಬೆಚ್ಚಿರೆ ಅದ್ರ ಬೂಲಾತ ಬಲೆ. ಇನ್ನಿದ್ರು ಚಂದ ಸ್ಟ್ರೈನ್ ಹಾಕಿ ತೆಡ್ಕೊನು. ಚಂದ ಪುಲ್ഞ്ഞി ತೆಡ್ಕೊಂಡಿದ್ರು. ಇನ್ನಿದು ಪುಲ್ഞ്ഞി ಎಡ್ಸಲ್ പിന്നെ ಇದ್ರು ಎರಿಯೋನು ಇದು ಬೇಂಡ ಇನ್ನು. ഇപ്പം എനിക്ക് ചമ്മ തണ്ണി കിട്ടിയത്. ഞങ്ങൾ കുത്തിത്തെല്ലാം എടുക്കുമ്പോൾ ഇത്ര തണ്ണിയെല്ലാം കിട്ടില്ല. ഇന്ന് 5 മിനിറ്റ് ഉണ്ടല്ലേ ഇങ്ങനെ ಬೆಚ್ಚಿ ಬಿಡೋಣದ್ರು. ಅಪ್ಪ അതിൽ ಇಂಜಿರು 100 ಎಲ್ಲ ಅಡಿಕು ಒಂದಿ ತಿಕ್ಕಡು. ನಾನಿಪ್ಪ ಇದ್ರ ഒരു ടേബിൾ സ്പൂൺ ಹತ್ರ ഒരു ചെറിയ ബൗಲ್ಗೆ ಬೀತಾರೆ. ಇನ್ನು ಇದಕ್ಕೆ ತೇನಿಡೋಗುಂಡು. ಇದು ನಾನು ಇನ್ನಲೆ ಆರ್ಡರ್ ಹಾಕಿರೋ. ನಾನು ಎಪ್ಪಂ ಇದೇ ಹನಿ ಯೂಸ್ ಹಾಕಿರೋ ಯಾರಾಯ್ತು. ಇದು ಒರಿಜಿನಲ್ ಹನಿ. ನಿಂಕು ಬೇನುಂಟಾಯ ಆರ್ಡರ್ ಹಾಕ್ರಂಟ ಹೆಂಗೆ ಇದಿಲ್ ನಂಬರ್ ಕಾಂಡಲೆ ಅದಕ್ಕೆ ಆರ್ಡರ್ ಹಾಕರು. ಇನ್ನು ಇದಕ್ಕೆ ನಾನು ಕೊರಿಯ ತೇನು ಬೀತಿ ಉಂಟುಲ್ಲ ನಂಗೆ ಎತ್ತರ ಬೇನು ಅತ್ತರ ಮೇ ಏರ್ತದೆ ಯೂಸ್ ಹಾಕಿ ಮೇಯಾವು. ಬಾಕಿ ಇನ್ನದ್ರೆಲ್ಲ ನಾನು ಫ್ರಿಜ್ಜಲ್ಲಿ ಬೆಚ್ಚೆ ಬಿಟ್ರೆ ನಂಗೆ ಮಕ್ಕಳಿಗೆಲ್ಲ ಕೊಡ್ಕೊಂಬು ಫ್ರಿಜ್ಜಿರು ഒരു തെളിനാറ് പടുത്ത് വെച്ചിട്ട് അದ್ರ ഐസ് പോയിൽ പിന്നെ ഇങ്ങനെ തേൻ മിക്സ് ആക്കിയിട്ട് കൊടുത്തെങ്കാಯ್ತು. പിന്നെ ಅದಕ್ಕೆ തേൻ മിക്സ് ആക്കിത്തും ಬೇಕೋ ತೀರ ನಂಗೆ ಎಪ್ಪ ನಂಗೆ ಯೂಸ್ ಆಗ್ರ ಅಪ್ಪಮೇ തേൻ മിക്സ് ആക്കിയിട്ട് കൊടുക്കണു. പിന്നെ നിങ്ങളുടെ ಬೆತ್ತಲೆ ಸಂಬರ ಬಲ್ಲಿ ತುಳಸಿರ ಎಲೆಲ್ಲ ಇಲ್ಲಾಂಟಾಯಂಗೆ നല്ല മുളക് പുതിന ഇഞ്ചി ഇത്ര എന്നെങ്കും മെയ്യാവു. ನಾನು ಇದಕ್ಕೂ ಮುನ್ನೋലും ಅದರ ഒരു വീഡിയോ ആക്കിയിട്ട് ഇട്ട് തിന്നെ അതും നല്ല അവಡು. ഫസ്റ്റിಗೆ ഞങ്ങൾ ഡോക്ടറെ കാട്ടോ പോണ്ടേക്ക് ഇങ്ങനെ ആക്കിയിട്ട് കൊടുത്തു നോക്കರು ജന്നാൽ കൊടുത്തു നോക്കರು. ಸುಮಾರ ಇಲ್ಲಾಂಟಾಯಂ പിന്നെ ഡോക്ടറെ പോയിട്ട് കാട്ടിയങ്കാಯ್ತು. ನಕ್ಕುം ರಿಶಾನ್ಗೆಲ್ಲ നല്ല ಸಿತಾಯಿಡು അങ്ങനെ ഇതിൽ ನಾನಿಪ್ಪ ಈ ಮರಂದು ರೆಡಿ ಹಾಕಿರೋ.
ಇದು ನಾನು ಅವತರ ಎಲ್ಲ ಎರ್ത്ത് ತಗೊಂತಿದ್ನಲ್ಲ ಆ ಎಲೆ ಅದೆಲ್ಲ ಒಣಗಿತ್ತು ಪೋಯ್ ತಿಂತು ನಾ ಪಿನ್ನೆ ಇಂಜತ್ತು ಬೇರೆ ಮೇ ಎಲೆ ಕೊಂತು ಹಾಕಿಯೋ ನಕ್ಕು ಕೋನಪ್ಪಮೆ ವೀಡಿಯೋ ಹಾಕೋಗೈತಲ್ಲ. ನನ್ನ ವೀಡಿಯೋ ನಿಂಗೆ ಇಷ್ಟ ಆಯ್ತು ಲೈಕ್ ಹಾಕೋರು, ಶೇರ್ ಹಾಕೋರು, ಸಬ್ಸ್ಕ್ರೈಬ್ ಹಾಕೋರು. ಇನ್ಶಾಲ್ಲ ನಾನು ನೆಕ್ಸ್ಟ್ ವೀಡಿಯೋಲಿ ಬಂದೆ. ಅಸ್ಸಲಾಮು ಅಲೈಕುಮ್.